ನಮಸ್ಕಾರ ವಿದ್ಯಾರ್ಥಿಗಳೇ, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾವು ಪ್ರಥಮ ವರ್ಷದ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಕೆಮಿಸ್ಟ್ರಿ ಸಬ್ಜೆಕ್ಟ್ನಿಂದ 3 ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಅಕ್ವಾರಿಜಿಯಾ. ಸೊ ನಿಮಗೆ ಕ್ವಶನ್ ಪೇಪರಲ್ಲಿ 3 ಮಾರ್ಕ್ಸಿಗೆ ಜಸ್ಟ್ ಅಕ್ವಾರಿಜಿಯಾ ಅಂತ ಅಷ್ಟೇ ಕೇಳ್ತಾರೆ. ಅದು 3 ಮಾರ್ಕ್ಸಿಗಿರುತ್ತೆ. ಅದಕ್ಕೆ ಎಷ್ಟು ಬರೀಬೇಕು, ಅದನ್ನು ಎಷ್ಟು ಬರೀಬೇಕು, ಜೊತೆಗೆ ಯಾವುದು ಟಾಪ್ ಏನೇನು ಕಂಟೆಂಟ್ಗಳು ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತು ಇದರಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ಅಕ್ವಾರಿಜಿಯಾ ಅಂದ್ರೇನು? ಸೊ ಅಕ್ವಾರಿಜಿಯಾ ಈಸ್ ಅ ಮಿಕ್ಸ್ಚರ್ ಆಫ್ ನೈಟ್ರಿಕ್ ಆ್ಯಸಿಡ್ ಆ್ಯಂಡ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇನ್ ದ ರೇಷೋ ಆಫ್ 1:3 ಬೈ ವ್ಯಾಲ್ಯೂಮ್. ಸೊ ಅಕ್ವಾರಿಜಿಯಾ ಅಂತಂದರೆ ಇದು ಒಂದು ಮಿಕ್ಸ್ಚರ್ಸ್. ಯಾವ್ಯಾವ ಮಿಕ್ಸ್ಚರ್ ಅಂತಂದರೆ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರಬೇಕು, ಜೊತೆಗೆ ಏನಿರಬೇಕು ಅಂತಂದರೆ ನೈಟ್ರಿಕ್ ಆ್ಯಸಿಡ್ ಇರಬೇಕು. ನೈಟ್ರಿಕ್ ಆ್ಯಸಿಡ್ ಒಂದು ವ್ಯಾಲ್ಯೂಮ್ ಇದ್ದರೆ 3 ವ್ಯಾಲ್ಯೂಮ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರಬೇಕು. ಓಕೆ, ಸೊ ಈ ಒಂದು ಪ್ರಮಾಣದಲ್ಲಿದ್ದಾಗ ನಮಗೆ ಅಕ್ವಾರೇಜಿಯಾ ಸೊಲ್ಯೂಷನ್ ಪ್ರಿಪೇರ್ ಆಗುತ್ತೆ. ಸೊ ಅದರದೊಂದು ರಿಯಾಕ್ಷನ್ ಹೇಳುವುದಾದರೆ, ಸೊ HNO3 ಪ್ಲಸ್ 3 ಮೋಲ್ ಆಫ್ HCl ಇಟ್ ಗಿವ್ಸ್ ನೈಟ್ರೋಕ್ಸೈಲ್ ಕ್ಲೋರೈಡ್ ಕ್ಲೋರಿನ್ ಗ್ಯಾಸ್ ಆ್ಯಂಡ್ 2 ಮೋಲ್ ಆಫ್ ವಾಟರ್. ಓಕೆ, ಸೊ ಈ ಒಂದು 3 ಪ್ರಾಡಕ್ಟ್ಗಳು ಬರ್ತವೆ. ಸೊ ಈ ಒಂದು 3 ಪ್ರಾಡಕ್ಟ್ ಇದೆಲ್ಲವೂ ಕೂಡ ನಮಗೆ ಅಕ್ವಾರಿಜಿಯಾ. ಸೊ ಇದರಲ್ಲಿ ಈ ನೈಟ್ರಿಕ್ ಆ್ಯಸಿಡ್ ಮತ್ತು ಹೈಡ್ರೋಕ್ಲೋರಿಕ್ ಆ್ಯಸಿಡ್, ಸೊ ಇವೆರಡೂ ಮಿಕ್ಸರ್ಸ್ಗಳು 1:3 ರೇಷೋ ಒಳಗಡೆ ಮಿಕ್ಸ್ ಆದಾಗ ನಮಗೆ ನೈಟ್ರೋಕ್ಸೈಲ್ ಕ್ಲೋರೈಡ್ ಕ್ಲೋರಿನ್ ಗ್ಯಾಸ್ ಮತ್ತು ಆ ವಾಟರ್ ಪ್ರಾಡಕ್ಟ್ಗಳು ನಮಗೆ ಫಾರ್ಮೇಷನ್ ಆಗುತ್ತೆ. ಸೊ ಇದಕ್ಕೆ ನಾವು ಏನಂತ ಹೇಳ್ತೀವಿ, ಈ ಒಂದು ಕಂಪ್ಲೀಟ್ ಆದಂಥ ಪ್ರಾಡಕ್ಟಿಗೆ ಅಕ್ವಾರಿಜಿಯಾ ಅಂತ ಹೇಳ್ತೀವಿ. ಸೊ ನೋಡಿ, ಅಕ್ವಾರಿಜಿಯಾ ಅಂದ್ರೇನು? ಇಟ್ ಈಸ್ ಅ ಮಿಕ್ಸ್ಚರ್ ಆಫ್ ನೈಟ್ರಿಕ್ ಆ್ಯಸಿಡ್ ಆ್ಯಂಡ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇನ್ ದ ರೇಷೋ ಆಫ್ 1:3 ಬೈ ವ್ಯಾಲ್ಯೂಮ್. ಓಕೆ, ಸೊ ನೆಕ್ಸ್ಟು ಅಕ್ವಾರಿಜಿಯಾದ ಒಂದು ಉಪಯೋಗವೇನು, ಎಲ್ಲೆಲ್ಲಿ ಅಕ್ವಾರಿಜಿಯನನ್ನು ಉಪಯೋಗಿಸ್ತೇವೆ? ಸೊ ಇಲ್ಲಿ ಅಕ್ವಾರಿಜಿಯಾ ಇಟ್ ಈಸ್ ಕ್ಯಾನ್ ಬಿ ಡಿಸಾಲ್ವ್ ನೋಬಲ್ ಮೆಟಲ್ಸ್ ಸಚ್ ಆಸ್ ಗೋಲ್ಡ್ ಪ್ಲಾಟಿನಮ್ ಬಟ್ ನಾಟ್ ಆಲ್ ಮೆಟಲ್ಸ್. ಇಲ್ಲಿ ಸ್ಪೆಷಲ್ಲಾಗಿ ನಾವೇನು ಮಾಡ್ತೀವಿ ಅಂತಂದರೆ ಗೋಲ್ಡ್ ಮತ್ತು ಪ್ಲಾಟಿನಮ್ಗಳನ್ನು ಡಿಸಾಲ್ವ್ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ಏನು ಮಾಡ್ತೀವಿ ಅಂದರೆ ಅಕ್ವಾರಿಜಿಯಾನನ್ನು ಉಪಯೋಗಿಸ್ತೇವೆ. ಜೊತೆಗೆ ಅಕ್ವಾರಿಜಿಯಾ ಈಸ್ ಮೇನ್ಲಿ ಯೂಸ್ಡ್ ಫಾರ್ ದಿ ಮ್ಯಾನುಫ್ಯಾಕ್ಚರ್ ಆಫ್ ಕ್ಲೋರೋ ಯೂರಿಕ್ ಆ್ಯಸಿಡ್. ಸೊ ಕ್ಲೋರೋ ಯೂರಿಕ್ ಆ್ಯಸಿಡನ್ನು ಪ್ರಿಪರೇಷನ್ ಮಾಡಬೇಕಂದ್ರೆ, ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ಸೊ ಅಕ್ವಾರಿಜಿಯಾವನ್ನು ಉಪಯೋಗಿಸ್ಕೊತೇವೆ. ಜೊತೆಗೆ ನೆಕ್ಸ್ಟು ಇಟ್ ಈಸ್ ಯೂಸ್ಡ್ ಆ್ಯಸ್ ಅ ಇಲೆಕ್ಟ್ರೋಲೈಟ್ ಇನ್ ದ ಹೋಲ್ ವೀಲ್ ಪ್ರೊಸೆಸ್. ಸೊ ಹೋಲ್ ವೀಲ್ ಪ್ರೊಸೆಸ್ ಅದು ಇದೊಂದು ಒಂದು ಮೆಥಡ್ ಇದು. ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ಈ ಮೆಥಡಿಂದ ಗೋಲ್ಡ್ ರಿಫೈನರಿಗಳನ್ನು ಅಂದರೆ ಗೋಲ್ಡ್ ಪ್ಯೂರಿಫಿಕೇಷನ್ ಮಾಡಲಿಕ್ಕೆ 99.99% ಬರಲಿಕ್ಕೆ ನಾವು ಏನು ಮಾಡಬೇಕು ಅಂತಂತಂದರೆ, ಈ ಅಕ್ವಾರೇಜಿಯಾದಿಂದ ಏನು ಮಾಡ್ತೀವಿ ಅಂತಂದರೆ ನಾವು ಹೋಲ್ ವೀಲ್ ಪ್ರೊಸೆಸ್ಸಿಂದ ರಿಫೈನ್ ಮಾಡ್ಕೊತೀವಿ, ಗೋಲ್ಡನ್ನು ರಿಫೈನ್ ಮಾಡಲಿಕ್ಕೆ ಅಕ್ವಾರೇಜಿಯನನ್ನು ಉಪಯೋಗಿಸ್ತೇವೆ. ನೆಕ್ಸ್ಟು ಅನಲೈಟಿಕಲ್ ಪ್ರೊಸೀಜರ್ಸ್, ಈ ಒಂದು ಅಕ್ವಾರೇಜಿಯದಿಂದ ಅನಲೈಟಿಕಲ್ ಪ್ರೊಸೀಜರ್ ಫಾರ್ ಸೊಲ್ಯೂಷನ್ ಆಫ್ ಸರ್ಟನ್ ಐರನ್ ಆಮೇಲೆ ಫಾಸ್ಪೇಟ್ ರಾಕ್ಸ್ ಇರ್ಬೋದು, ನಿಕಲ್ ಕ್ರೋಮಿಯಂ ಅಲಾಯ್ಸ್. ಸೊ ಈ ಥರ ಒಂದು ಕಂಪೌಂಡ್ಗಳನ್ನು ಎಂಥ ಐರನ್ ಓರ್ ಇರ್ಬೋದು, ಆಮೇಲೆ ನಿಕಲ್ ಕ್ರೋಮಿಯಂ ಅಲಾಯ್ಸ್ ಇರ್ಬೋದು ಅಥವಾ ಫಾಸ್ಪೇಟ್ ರಾಕ್ಸ್ ಇರ್ಬೋದು, ಇಂಥ ಒಂದು ಸೊಲ್ಯೂಷನ್ಸ್ಗಳನ್ನು ಏನು ಮಾಡಲಿಕ್ಕೆ ಅಂತಂದರೆ ಟೆಸ್ಟ್ ಮಾಡಲಿಕ್ಕೆ ಅನಲೈಟಿಕಲ್ ಪ್ರೊಸೀಜರ್ಗಳಲ್ಲಿ ಈ ಒಂದು ಅಕ್ವಾರಿಜಿಯನನ್ನು ಉಪಯೋಗಿಸ್ತೇವೆ. ಸೊ ಇದು ನಿಮಗೆ 3 ಮಾರ್ಕ್ಸಿಗೆ ಇಷ್ಟು ಬರೀಬೇಕಾಗುತ್ತೆ ಅಕ್ವಾರಿಜಿಯಾ ಅಂದ್ರೇನು. ಓಕೆ, ಜೊತೆಗೆ ಅದಕ್ಕೊಂದು ರಿಯಾಕ್ಷನ್ಸ್ ಬರೀಬೇಕು, ಜೊತೆಗೆ ಅದರ ಒಂದಿಷ್ಟು ಉಪಯೋಗಗಳನ್ನು ಬರೆದ್ರೆ ನಿಮಗೆ ಇದರಲ್ಲಿ 3 ಮಾರ್ಕ್ಸ್ ಸಿಗುತ್ತೆ. ಓಕೆ, ಹೋಪ್ ಟು ಯು ನಿಮಗೆ ಇದು ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ.